ಎಲ್ಲಿ ನೋಡಿದ್ರೂ ಒಂಥರ ಕ್ರೌರ್ಯ, ಲೂಟಿ ಆಗೋದು, ವಂಚನೆ, ಚಿಕ್ಕ ಮಕ್ಕಳಲ್ಲೂ ಒಂಥರಹ ಅಭದ್ರತೆಯ ಭಾವ, ಏನೇನೋ ವರ್ತನೆಗಳು, ಈ ತರಹದ್ದೇ ನಮ್ಮ ಕಣಿ ಕಾಣಿಸ್ತಾ. ಈ ಸುಳ್ಳಲ್ಲ, ಇದು ನಿಜವೇ. ಆ ತಂದೆ ನಕಶಿಕಾಂತ ಆ ಹುಡುಗ ನೋಡಿದ. ನೋಡಿದ ತಕ್ಷಣ ಜೋರಾಗಿ ಮಗನ ಹತ್ರ, ಏನು 85 ಅಂಕ ಪಡೆದಿದೀಯಾ, ಇನ್ನು 15 ಅಂಕ ಯಾಕೆ ಸಾಧ್ಯ ಆಗಲಿಲ್ಲ ನಿನ್ನ ಹತ್ರ? ಮಗು ಸ್ವಾಭಾವಿಕವಾಗಿ ಅಧೀರನಾಗಿ ಅಲ್ಲಿಂದ ಹೊರಟೋಯ್ತು. ಮತ್ತು ಮಕ್ಕಳಿಗೆ ಸಾಧ್ಯ ಆದಲ್ಲೆಲ್ಲ ಅವರಲ್ಲಿ ಏನು ಒಳ್ಳೆಯ ಅಂಶಗಳಿದೆ, ಅವರಲ್ಲಿ ಏನು ಬೆಳೆಯಬಹುದಾದ ಗುಣಗಳಿವೆ, ಅದನ್ನು ಗುರುತಿಸಿ ಅದಕ್ಕೆ ನಾವು ಪ್ರೋತ್ಸಾಹ ಕೊಡುವ ಕೆಲಸ ಮಾಡಿದರೆ ನಿಜವಾಗಲೂ ಆ ಮಕ್ಕಳಲ್ಲಿ ಉದ್ಬೋಧಕವಾದ ಅಂಶಗಳು, ಭಾವನೆಗಳು ಬೆಳೆದು ಬರೋಕ್ಕೆ ಸಾಧ್ಯ. ಎಲ್ಲ ಅಪರಿಚಿತ ದೃಶ್ಯ ಆತ್ಮೀಯ ಬಂಧುಗಳಿಗೆ ಶಂಕರನಾರಾಯಣ ಶಾಸ್ತ್ರಿಯ ಆತ್ಮೀಯ ವಂದನೆಗಳು. ಹಿಂದೊಮ್ಮೆ ತಮ್ಮ ಎದುರಿಗೆ ಒಂದಿಷ್ಟು ಅಭಿಪ್ರಾಯಗಳನ್ನು ಈ ಥರ ಹಂಚಿಕೊಂಡಿದ್ದೆ. ತಾವು ಕೊಟ್ಟ ಪ್ರೋತ್ಸಾಹಕ್ಕೆ ನಾನು ಋಣಿಯಾಗಿದ್ದೀನಿ. ಆ ಧೈರ್ಯದಲ್ಲಿ ಇನ್ನೊಂದಿಷ್ಟು ಅಂಶಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳೋಕ್ಕೆ ನಾನು ಬಂದಿದ್ದೀನಿ. ಸಮಾಜದ ಸಾಮರಸ್ಯಕ್ಕೆ ಹೊಂದಿಕೊಂಡು ನಮ್ಮ ಜೀವನವನ್ನು ಹೇಗೆ ರೂಪಿಸ್ಕೋಬೋದು ಅನ್ನೋ ಬಗ್ಗೆ ಒಂದಿಷ್ಟು ಚಿಂತನಕ್ಕೆ ನಾವು ನಾಂದಿ ಹಾಡೋಣ. ನಮ್ಮ ಸುತ್ತ ನಾವು ನೋಡುವಾಗ ನಮಗೆ ಏನು ಅನಿಸುತ್ತೆ? ಎಲ್ಲಿ ನೋಡಿದರೂ ಒಂಥರ ಕ್ರೌರ್ಯ, ಲೂಟಿ ಆಗೋದು, ವಂಚನೆ, ಚಿಕ್ಕ ಮಕ್ಕಳಲ್ಲೂ ಒಂಥರಹ ಅಭದ್ರತೆಯ ಭಾವ, ಏನೇನೋ ವರ್ತನೆಗಳು, ಈ ತರಹದ್ದೇ ನಮ್ಮ ಕಣಿ ಕಾಣಿಸ್ತಾ. ಈ ಸುಳ್ಳಲ್ಲ, ಇದು ನಿಜವೇ. ಆದರೆ ಇದು ಸಮಾಜದ ಪರಿಪೂರ್ಣವಾದ ಸರಿಯಾದ ದೃಶ್ಯ ಅಲ್ಲವೇ ಅಲ್ಲ. ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡ್ತಾ ಇವೆ. ಎಲ್ಲ ವಾಹನಗಳು ಸುರಕ್ಷಿತವಾಗಿ ಒಂದು ಕಡೆ ಸೇರುತ್ತೆ. ಆದರೆ ಎಲ್ಲೋ ಕೆಲವು ಒಂದೆರಡು ಮೂರ್ನಾಲ್ಕು ವಾಹನಗಳು ಅಪಘಾತಕ್ಕೆ ಒಳಗಾಗಬಹುದು. ಆದರೆ ಪೇಪರ್ನಲ್ಲೋ ಮಾಧ್ಯಮದಲ್ಲಿ ಬರೋದು ಅಪಘಾತಕ್ಕೆ ಒಳಗಾದ ವಾಹನಗಳದ್ದು ಮಾತ್ರ. ಸರಿಯಾಗಿ ಗುರಿ ಸೇರಿದ್ದು ನಮ್ಮ ಗಮನಕ್ಕೆ ಬರೋದಿಲ್ಲ. ಹಾಗೇನೆ ಎಷ್ಟೋ ಒಳ್ಳೆಯ ಅಂಶಗಳು ಸಮಾಜದಲ್ಲಿ ನಡೀತಾ ಇರುತ್ತೆ. ಆದರೆ ನಮ್ಮ ಗಮನ ನಾವು ಹರಿಸೋದು ಈ ಓಡಾಡಿ ಅಪಘಾತಕ್ಕೆ ಒಳಗಾದ ವಾಹನದ ಕಡೆಗೆ ನಾವು ಗಮನ ಹರಿಸ್ತೀವಿ. ಇದು ಸುಳ್ಳಲ್ಲ, ಇದರಲ್ಲೂ ಬದಲಾವಣೆ ಆಗಬೇಕು. ಸಮಾಜದ ಸ್ವಾಸ್ಥ್ಯ ಕಡಿದ್ರಬಾರದು ಅಂದರೆ ಇವು ಯಾವುದು ಬಹಳ ಅತಿ ಮಿತಿ ಮೀರಿ ಇರಬಾರದು. ಆದರೆ ನಾವು ಮಾಡಬೇಕಾದ ಪ್ರಯತ್ನ ಏನು ಅಂತ ಹೇಳಿದರೆ ಸರಿಯಾದದ್ದನ್ನು ಗಮನಿಸ್ತಾ, ಈ ಥರ ಆಗಬಾರದನ್ನು ಗಮನಿಸ್ತಾ ಅದಕ್ಕೆ ನಾವೇನು ಮಾಡಬಹುದು ಅನ್ನೋ ಬಗ್ಗೆ ಎಲ್ಲರೂ ಒಟ್ಟಾಗಿ ಕಲಿತು ಪರಿಹಾರ ಉಪಾಯವನ್ನು ನಾವು ಕಂಡುಕೋಬೇಕಾಗುತ್ತೆ. ನಮ್ಮ ಸುತ್ತಲಿರುವ ಘಟನೆಗಳನ್ನು, ದೃಶ್ಯಗಳನ್ನು, ವ್ಯಕ್ತಿಗಳನ್ನು ನೋಡುವಲ್ಲಿ ನಾವೊಂದು ಸಣ್ಣ ಬದಲಾವಣೆ ಮಾಡಿಕೊಂಡಾಗ ಅದರ ಕಾರಣ ನಮ್ಗೆ ಗೊತ್ತಾಗುತ್ತೆ, ಆಮೇಲೆ ಪರಿಹಾರವೂ ನಮ್ಮಲ್ಲಿ ಸಿಗೋಕ್ಕೆ ಸಾಧ್ಯವಾಗುತ್ತೆ. ಈ ಪಾತ್ರ ನೋಡಿ, ಇದನ್ನು ನಾವು ಹೇಗೆ ನೋಡ್ತೇವೆ? ಕೆಳಭಾಗದಲ್ಲಿ ಒಂದಿಷ್ಟು ದ್ರವ ಇದೆ, ಮೇಲ್ಭಾಗ ಖಾಲಿ ಇದೆ. ಕೆಳಭಾಗವನ್ನು ನೋಡಿ ನಮಗೆ ಖುಷಿ ಆಯಿತು ಅಂದರೆ ನಮ್ಮ ದೃಷ್ಟಿಕೋನ ಒಂಥರ. ಇನ್ನು ಕೆಲವರು ಖಾಲಿ ಇರುವ ಭಾಗವನ್ನು ಮಾತ್ರ ನೋಡಿಕೊಂಡು ಅಯ್ಯೋ ನನಗೇನೂ ಇಲ್ಲ ಅನ್ನೋತಿ ಕರುಗ್ತಾನೇ ಇರ್ತಾರೆ. ಅವರು ಸಂತೋಷವಾಗಿರೋ ಸಾಧ್ಯವೇ ಇಲ್ಲ. ಕೆಳಭಾಗ ತುಂಬಿರೋ ಭಾಗವನ್ನು ನೋಡಿ ಕಡಿಮೆ ಇರುವ ಕೊರತೆಯಾಗುವ ಭಾಗಗಳನ್ನು ನಾವು ಹೇಗೆ ಭರ್ತಿ ಮಾಡ್ಕೋಬೋದು ಅನ್ನೋ ಪ್ರಯತ್ನವೇ ಜೀವನದಲ್ಲಿ ದಾರಿದೀಪವಾಗಿರುತ್ತೆ. ಇವಳು ತಾಯಿ ಗುಲಾಬಿ ಹೂವನ್ನು ಕೊಯ್ಯೋಕೆ ಹೋಗ್ತಾಳೆ. ಹೋದಾಗ ಆ ಮುಳ್ಳು ಕೈಗೆ ತಾಗತ್ತೆ. ಗುಲಾಬಿ ಹೂ ಗಿಡದಲ್ಲಿ ಮುಳ್ಳಿರೋ ಸ್ವಾಭಾವಿಕ ಅಲ್ವಾ? ನಮ್ಗೆ ಹೂ ಬೇಕು ಅಂದರೆ ಆ ಮುಳ್ಳುಗಳನ್ನು ತಾಗಿಸಿಕೊಳ್ಳದ ಹಾಗೇನೆ ಚಾಕಿಚಕ್ಯತೆಯಿಂದ ಆ ಗುಲಾಬಿ ಹೂವನ್ನು ಕೀಳುವ ಕ್ರಮ ನಮಗೆ ಗೊತ್ತಿರಬೇಕು. ಎರಡೂ ಇದೆ, ಆಗಬೇಕಾದದ್ದು ನಡೀತಾ ಇರುತ್ತೆ, ಆಗಬೇಕಬಹುದಾದದ್ದು ನಡೀತಾ ಇರುತ್ತೆ. ಸೊ ಆಗಬೇಕಾಗೋದು ನಿರ್ಲಕ್ಷ್ಯ ಮಾಡೋದಲ್ಲ, ಅದನ್ನು ಪರಿಹಾರ ಮಾಡೋದು ನಮ್ಗೆ ಕ್ರಮ ಗೊತ್ತಿರಬೇಕು, ಕಾರಣ ನಾವು ಹುಡುಕಬೇಕು. ಆದರೆ ಇದು ನಡೀಬೇಕು. ಇನ್ನೊಂದು ಘಟನೆ ನೋಡಿ, ಒಬ್ಬ ತಂದೆ ಎದುರಿನಲ್ಲಿ ಮಗ ಬಂದು ಈಗ ತಾನೇ ಪಡೆದ ಪರೀಕ್ಷೆಯ ಫಲಿತಾಂಶವನ್ನು ತೋರಿಸ್ತಾನೆ. ಆ ತಂದೆ ನಕಶಿಕಾಂತ ಆ ಹುಡುಗ ನೋಡಿದ. ನೋಡಿದ ತಕ್ಷಣ ಅವನ ಮನಸ್ಸಿನಲ್ಲಿ ಏನಿತ್ತು ಏನೋ ಗೊತ್ತಿಲ್ಲ, ಜೋರಾಗಿ ಮಗನ ಹತ್ರ, ಏನು 85 ಅಂಕ ಪಡೆದಿದೀಯಾ, ಇನ್ನು 15 ಅಂಕ ಯಾಕೆ ಸಾಧ್ಯ ಆಗಲಿಲ್ಲ ನಿನ್ನ ಹತ್ರ? ಮಗು ಸ್ವಾಭಾವಿಕವಾಗಿ ಅಧೀರನಾಗಿ ಅಲ್ಲಿಂದ ಹೊರಟೋಯ್ತು. ಹೋಗಿ ಅದೇ ಪ್ರಮಾಣ ಪತ್ರವನ್ನು ತಾಯಿ ಹತ್ರ ತೋರಿಸ್ತಾಳೆ. ತಾಯಿ ಆ ಮಗುವನ್ನು ಆಧರಿಸಿ ಮೈ ಸವರಿ, ಮಗ 85 ಅಂಕ ಬಂದುಬಿಟ್ಟಿದೆಯಾ, ಆಹಾಹಾ, ನೀನೇನಾದರೂ ಪ್ರಯತ್ನ ಮಾಡಿದರೆ ನಿಜವಾಗ್ಲೂ ಇನ್ನೂ ಹೆಚ್ಚು ಪಡೆದು 100ವರೆಗೆ ಬರೋ ಸಾಧ್ಯತೆ ಇದೆ ಅಲ್ವಾ, ಪ್ರಯತ್ನ ಮಾಡ್ತೀಯಾ? ಈ ತರಹ ಮಕ್ಕಳನ್ನು ನಾವು ನೋಡುವ ಕ್ರಮದಲ್ಲಿ ಬದಲಾವಣೆ ಆಗಬೇಕು. ಮತ್ತು ಮಕ್ಕಳಿಗೆ ಸಾಧ್ಯ ಆದಲ್ಲೆಲ್ಲ ಅವರಲ್ಲಿ ಏನು ಒಳ್ಳೆಯ ಅಂಶಗಳಿದೆ, ಅವರಲ್ಲಿ ಏನು ಬೆಳೆಯಬಹುದಾದ ಗುಣಗಳಿವೆ, ಅದನ್ನು ಗುರುತಿಸಿ ಅದಕ್ಕೆ ನಾವು ಪ್ರೋತ್ಸಾಹ ಕೊಡುವ ಕೆಲಸ ಮಾಡಿದರೆ ನಿಜವಾಗಲೂ ಆ ಮಕ್ಕಳಲ್ಲಿ ಉದ್ಬೋಧಕವಾದ ಅಂಶಗಳು, ಭಾವನೆಗಳು ಬೆಳೆದು ಬರೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಾವೆಲ್ಲ ಪ್ರಯತ್ನ ಮಾಡೋಣ.